as being a tribal person, he knew how to use weapons. He knew how to handle the situation, the severe situations as well. Severe situations where he has to face the animals. Under that circumstance, how he has to face it, how he has to tackle it. We just don't face difficult situations, dear students. We confront them, yadrastivi. We encounter them without any bhaya navadana, face martivi. And we attack and tackle it. Adanna on the correct reethi in the handle mode of capacity nam yallar kade irthu. But still, fear anno desh ketrithu dandra namunna shunne madastho. But Baldev athara irulilla. Baldev was very experienced. Yakantandra, beladiro circumstances hangittu. Avun kivigalu alert agittu ee paristhiti olage. Baldev listened as he had never listened before. Wondered if it was making for the tunnel or the opposite direction, the direction of the hut. So, ee tunnel gunta a cutting haidu holli tiger barabahuda anta shabda avunige aa kadeyinda bartha itta. अथवा हट कड़े वापस हिंद होगुत्ता. In which Tembu would be lying unprotected, he did not have to wonder for long. Before a minute had passed, he made out the huge body of the tiger, trotting steadily. Trotting अंतंद्र नडियो हेज्जे. वंद हेज्जी कोड इनंद हेज्जी हैं. अगदी ताळमेळ दिन हाकती वाला अदक ट्रॉटिंग अंते. Usually models catwalk मरतर ला. There's actually it is significant. What do you say? It is replicate to a cats walk, but ille animals adena taal meeladinde naalku kaalaganna hondisi usharagi attack maado layadalli hogtatala, that is trotting steadily, confidently and slowly towards him. Avanatrane bartha idu. Its eyes shone a brilliant. Attack maduvaga animal kan hengittu anta question kelabodu, laksh kodri. Its eyes shone, shine, shone. SHINE V1, SHONE V2. Its eyes shone a brilliant green in the light from the signal. From the signal lamp. Flight was useless. Alinda odi hogodu illilla. For in the dark, the tiger would be more sure-footed than Baldev. Sure-footed anna tan hejji bagge jaasti adu sure agirutadu khatriyagi aa ತನ್ನ ಪ್ರೇ ತನ್ನ ಬಲಿಯನ್ನ ಕಂಡು ಹಿಡ್ಕೊಳ್ಳೋದು ಅನಿಮಲ್ಸ್ ಜಾಸ್ತಿ ಕೆಪಾಸಿಟಿ ಇರ್ತದೆ ಮನುಷ್ಯರಕ್ಕಿಂತ. ಶೂರ್ ಫೂಟೆಡ್ ಅಂದ್ರೆ ಖಾತ್ರಿ, ಅದೇನ್ ನಡೆಯೋದೇನ್ ಇರ್ತಲ್ಲ, ಎಲ್ಲಿ ನಡಿಬೇಕು, ಹೆಂಗ್ ನಡಿಬೇಕು, ಯಾವ ರೀತಿಯಿಂದ ತನ್ನ ವೇನ ಚೇಂಜ್ ಮಾಡ್ಕೋಬಹುದು. ದಿಸ್ ಇಸ್ ವಾಟ್ ದ ಸ್ಕಿಲ್ ಆಫ್ ಅನಿಮಲ್ಸ್. ಅಂಡ್ ವುಡ್ ಸೂನ್ ಬಿ ಅಪಾನ್ ಹಿಮ್ ಫ್ರಮ್ ಬಿಹೈಂಡ್. ವುಡ್ ಸೂನ್ ಬಿ ಅಪಾನ್ ಹಿಮ್ ಫ್ರಮ್ ಬಿಹೈಂಡ್. ಸೊ ಆ ರೀತಿ ಬರೋ ರೀತಿನ ಅನ್ವೇಷಣೆ ಮಾಡಿದ್ರೆ ಅಲ್ಲಿಂದ ಓಡಿ ಹೋಗ್ಬಿಟ್ರೆ ಪಕ್ಕ ನಾನು ಬಲದೇವನ ಹಿಡ್ಕೊಂಡು ಕೊಂದ ಹಾಕ್ತದೆ. ಸೊ ಬಲದೇವ್ ಸ್ಟೂಡ್ ವಿತ್ ಹಿಸ್ ಬ್ಯಾಕ್ ಟು ದ ಸಿಗ್ನಲ್. ತನ್ನನ್ನು ತನ್ನ ಬ್ಯಾಕ್ ಅದನ್ನು ತೋರಿಸಿ ಸಿಗ್ನಲ್ ಪೋಸ್ಟ್ಗೆ ತನ್ನ ಹಿಂಬದಿಯನ್ನು ತೋರಿಸಿದ. ಪೋಸ್ಟ್ ಮೋಷನ್ಲೆಸ್. ಮೋಷನ್ಲೆಸ್ ಅನ್ನೋ ಏನೂ ಮೂವ್ಮೆಂಟ್ ಇಲ್ಲ. ಅದ ಸ್ಟೇರಿಂಗ್ ಎಟ್ ದ ಗ್ರೇಟ್ ಬ್ರೂಟ್ ಮೂವಿಂಗ್ ರ್ಯಾಪಿಡ್ಲಿ ಟುವರ್ಡ್ಸ್ ಹಿಮ್. ಸೊ ವಿತ್ ಹಿಸ್ ಬ್ಯಾಕ್ ಟು ದ ಸಿಗ್ನಲ್. ಸೊ ಇಲ್ಲಿ ವಿತ್ ಹಿಸ್ ಬ್ಯಾಕ್ ಅಂದ ತಕ್ಷಣ ಬ್ಯಾಕ್ ಅನ್ನಿಸ್ತದ, ಬಟ್ ಸಿಗ್ನಲ್ ಗೆ ಬೆನ್ ಹಚ್ಚಿ ನಿಂತಂಗ ಅನಿಸ್ತದೆ. ಇಲ್ಲಿ ನೆಕ್ಸ್ಟ್ ಏನ್ ಹೇಳ್ಬಿಟ್ಟನೊಮ್ಮೆ, ವಿತ್ ದ ಗ್ರೇಟ್ ಬ್ರೂಟ್ ಮೂವಿಂಗ್ ರ್ಯಾಪಿಡ್ಲಿ ಟುವರ್ಡ್ಸ್ ಹಿಮ್. ಸ್ಟೇರ್ ಅಂದ್ರ ಒಬ್ಬರ ಕಡೆ ದಿಟ್ಟಿಸಿ ನೋಡೋದು, ಏನೂ ಆಗ್ಲಾರ್ದಂಗ, ಅಂದ್ರೆ ಇಲ್ಲಿ ಏನೂ ಅಳ್ಳಾಡ್ಲಾರ್ದಂಗ ಬಾಡಿ ಮೋಷನ್ಲೆಸ್ ಇಟ್ಕೊಂಡು ಅವ ಸ್ಟೇರ್ ಮಾಡಾಕತ್ತಿದ್ದ. ಬಟ್ ಇಲ್ಲಿ ಏನ್ ಹೇಳಾಕತ್ತಾನ, ಹಿ ವಾಸ್ ಸ್ಟೇರಿಂಗ್ ಅಂದ್ರೆ, ಸೊ ಹಿ ವಾಸ್ ನಾಟ್ ಟೈಗರ್ ಮುಖ ಕೊಟ್ಟೆ ನಿಂತಿದ್ದ. The tiger used to the ways of men, used to the ways of men, used to the ways of men, for it had been preying on them for years. So manushrana kollodu prey ana david shabdana artha madkori. Homophones antara idralli homonyms antara prey prey andre id e bartada ಪಿ ಆರ್ ಎ ವೈ. ದೇವರಿಗೆ ನಾವು ಮನಸ್ಸಿಂದ ಬೇಡ್ಕೊಂತೀವಲ್ಲ, ಪಿ ಆರ್ ಎ ವೈ, ಇದು ಪ್ರೇಯಿಂಗ್ ಅಂತಂದ್ರೆ
you are going to attack on somebody with the way of killing. ಬಲಿ ಅಂತ ಹೇಳ್ತೀವಲ್ಲ ದಟ್ ಇಸ್ ಸ್ಪ್ರೇಯಿಂಗ್ ಪ್ರಾಣಿಗೆ ಮಾತ್ರ ಯೂಸ್ ಮಾಡ್ತಾರ ಇದನ್ನ ಕೇಮ್ ಆನ್ ಫಿಯರ್ಲೆಸ್ಲಿ ಅಂಡ್ ಅಟ್ ಅಂಡ್ ವಿತ್ ಅ ಕ್ವಿಕ್ ರನ್ ಒಮ್ಮೆ ಅವನ ಮೇಲೆ ಎಗರ್ತು ಅಂಡ್ ಅ ಸ್ನರ್ಲ್ ಸ್ಟ್ರಕ್ ಸ್ನರ್ಲ್ ಮೀನಿಂಗ್ ಸ್ನರ್ಲ್ ಈಸ್ ಆಲ್ಸೋ ಅ ಸೌಂಡ್ ವರ್ಡ್ ನಾವು ಈ ಸೌಂಡ್ ವರ್ಡ್ ಅನ್ನ ದಯವಿಟ್ಟು ಲಿಸ್ಟ್ ಮಾಡ್ತಾ ಹೋಗ್ರಿ ಬಿಕಾಸ್ ಯಾಕೆ ನೀವು ನೋಡೋವಾಗ ಕೇಳೋವಾಗ ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡುವಾಗ ಒಂದೊಂದು ಸ್ಪೆಸಿಫಿಕ್ ವರ್ಡ್ಸ್ ಅನ್ನ ಹೀಗೆ ಬರೆದಿಟ್ಕೋರಿ ಆಮೇಲೆ ಅಲಸ್ಯತನ ಬಹಳ ಅಟ್ಯಾಕ್ ಮಾಡ್ತದೆ ಸೊ ಐ ಡೋಂಟ್ ವಾಂಟ್ ಯು ಟು ಸಫರ್ ವಿತ್ ಯುವರ್ ವೊಕ್ಯಾಬ್ಯುಲರಿ ಎಲ್ಲಿ ಸೌಂಡ್ ವರ್ಡ್ಸ್ ಹೇಳ್ತೀವಿ ಎಲ್ಲಿ ವಿ ಒನ್ ವಿ ಟು ಹೇಳ್ತೀವಿ ರೂಢಿ ಹಾಕೊಡ್ರಿ ದಿಸ್ ಇಸ್ ಗೋಯಿಂಗ್ ಟು ಗಿವ್ ಯು ಲಾಟ್ ಆಫ್ ಸ್ಟ್ರೆಂತ್ ಟುವರ್ಡ್ಸ್ ದ ವೊಕ್ಯಾಬ್ಯುಲರಿ ಐ ಆಮ್ ವೆನ್ ಎವರ್ ಎನಿ ಟೀಚರ್ ಇಸ್ ಸ್ಟೇಟಿಂಗ್ ಯು ಕನ್ಸರ್ನ್ ಟು ದ ಸಬ್ಜೆಕ್ಟ್ ಮೇಕ್ ಶೋರ್ ಆಫ್ ಇಟ್ ಬಿಕಾಸ್ ನೀವು ಸ್ವಂತ ಮಾಡ್ಕೋವಾಗ ಒಬ್ಬೊಬ್ಬರು ಮಾಡ್ಕೋಬಹುದು ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಹುಡುಗರು ಮಾಡ್ಕೊಳ್ಳಲ್ಲ ಆನ್ಸರ್ಸ್ ಬರೆಯೋವಾಗ ನಿಮಗೆ ಸಪೋರ್ಟ್ ಆಗ್ತದೆ ಸೊ ಐ ರಿಕ್ವೆಸ್ಟ್ ಯು ಐ ರಿಕ್ವೆಸ್ಟ್ ಆಸ್ ವೆಲ್ ಆಸ್ ಡಿಮಾಂಡ್ ದಿಸ್ ಶುಡ್ ಬಿ ಸ್ಟೂಡೆಂಟ್ಸ್ ಆಟಿಟ್ಯೂಡ್ ಓಕೆ ಬರದ್ರಿ ಆಲ್ ಆಫ್ ಯು ಜಸ್ಟ್ ಸೆಂಡ್ ಅ ಥಮ್ಸ್ ಅಪ್ ಕೇಮ್ ಆನ್ ಫಿಯರ್ಲೆಸ್ಲಿ ಎಲ್ವಾ ಹಚ್ಚಿದ ತಕ್ಷಣ ಓಕೆ ಜಯಶ್ರೀ ಫಿಯರ್ ಅಂದ್ರೆ ಭಯ ಫಿಯರ್ಲೆಸ್ ಅಂತಂದ್ರೆ ಭಯ ಇಲ್ಲದೆ ಕೇಮ್ ಆನ್ ಫಿಯರ್ಲೆಸ್ಲಿ ಯಾವ ರೀತಿಯಿಂದ ಬಂದದ್ದು ಯಾವಾಗ್ಲೂ ಕೇಮ್ ಆನ್ ವರ್ಬ್ ಇರ್ತದೆ ವರ್ಬ್ಗೆ ಸಂಬಂಧಪಟ್ಟಿದ್ದೇ ಈ ಆಡ್ವರ್ಬ್ ಇರ್ತದೆ ಎಲ್ವಾ ಯಾವಾಗ್ಲೂ ಎದಕ್ ಹಚ್ತೀವಿ ಈ ಬರೋ ರೀತಿನ ಸ್ಟ್ರೆಸ್ಫುಲ್ ಆಗಿ ಹೇಳಕ್ ಇಂಪಾರ್ಟೆಂಟ್ ಆಗಿ ಅಂದ್ರೆ ಅದು ಬರೋ ರೀತಿನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳಕ್ ಈ ಫಿಯರ್ಲೆಸ್ ಅನ್ನ ಅಡ್ವರ್ಬ್ ಆಗಿ ಕನ್ವರ್ಟ್ ಮಾಡ್ತೀವಿ ಎಲ್ಲ ಎಲ್ವಾ ಹಚ್ಚನ came on fearlessly and then with a quick run and a snarl struck out with its right paw expecting to bowl over this puny man puny man means small meaning barkore puny man who dared stand in the way balde was ready to accept the attack tiger enaitu on mel jora odu bandu ಒದ್ರಕೊಂಡು ಯೂಶಲಿ ಅಟ್ಯಾಕ್ ಮಾಡುವಾಗ ಅಥವಾ ಎಲ್ಲಿ ನಾವು ಫೋರ್ಸ್ ಹಾಕ್ತಿವಲ್ಲ ಫಿಸಿಕಲಿ ಅಲ್ಲಿ ಅವಾಜ್ ಬರ್ತದೆ ಕಟ್ಟಿಗೆ ಕಡಿಯುವಾಗ ಒಂಥರ ಅವಾಜ್ ಬರ್ತದ ಧ್ವನಿ ಒಳಗೆ ಯಾಕಂದ್ರೆ ನಾವು ಹೋಲ್ ಸ್ಟ್ರೆಂತ್ ಮಸಲ್ ಸ್ಟ್ರೆಂತ್ ಅನ್ನ ಯೂಸ್ ಮಾಡ್ತಿರ್ತೀವಿ ರೈಟ್ ಈಗ ಸಪೋಸ್ ನಾವು ಗಾಡಿ ಹೊಡಿತಿರ್ತೀವಿ ಫಸ್ಟ್ ಟೈಮ್ ಅದ್ರ ವಜ್ಜಿ ತಾಳ್ಕೊಳಕ್ ಆಗಂಗಿಲ್ಲ ವಿ ಸೇ ಸರ್ಟನ್ ವರ್ಡ್ಸ್ ಸೊ ಅದು ಸೌಂಡ್ ವರ್ಡ್ಸ್ ಇಂಗ್ಲಿಷ್ ಒಳಗೆ ದೇರ್ ಆರ್ ಸರ್ಟನ್ ಗ್ರೂಪ್ ಆಫ್ ವರ್ಡ್ಸ್ ಅವ್ರು ಡಿಪೆಂಡಿಂಗ್ ಆನ್ ದ ಸಿಚುವೇಶನ್ ಪರಿಸ್ಥಿತಿಗೆ ಅನುಗುಣವಾಗಿ ಯೂಸ್ ಮಾಡ್ತೀವಿ ಇದಕ್ಕೆ ಅಂತ ಲಿಸ್ಟ್ ಸಿಗಲ್ಲ ಸಿಕ್ಕರು ಡಿಪೆಂಡ್ಸ್ ಎಲ್ಲಿ ಲೆಸನ್ ಅಲ್ಲಿ ಕಥೆಯಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಓದ್ತಾ ಹೋಗ್ತೀವಿ ಅಲ್ಲಿ ಗೊತ್ತಾಗುತ್ತೆ ಅ ಸ್ನಾರ್ಲ್ ಸ್ಟಕ್ ವಿತ್ ಇಟ್ಸ್ ರೈಟ್ ಪಾ ಅವನು ತಂದ ಅದು ಟೈಗರ್ ತನ್ನ ಬಲಗಡೆ ಪಾದಿಂದ ಹೊಡಿಯಕ್ ಟ್ರೈ ಅಟ್ಯಾಕಿಂಗ್ ವೇ ದಲ್ಲಿ ಇತ್ತು ಎಕ್ಸ್ಪೆಕ್ಟಿಂಗ್ ಟು ಬೌಲ್ ಓವರ್ ಅಂತಂದ್ರೆ ಜಿಗಿದು ಅವನ ಮೇಲೆ ಬೌಲಿಂಗ್ ಮಾಡ್ತಾರಲ್ಲ ಆ ರೀತಿ ಬಟ್ ಏನೂ ಹೆದರ್ಲಾರ್ದ ಭಯ ಇರಲಾರ್ದ ಬಲ್ದೇವ್ ಅಟ್ಯಾಕ್ ತಾನು ವಾಪಸ್ ಅಟ್ಯಾಕ್ ಮಾಡೋ ರೀತಿಯಲ್ಲಿ ಫೇಸ್ ಮಾಡ್ದ ಎನ್ಕೌಂಟರ್ ಮಾಡ್ದ ಸೊ ಫಸ್ಟ್ ಅಟ್ಯಾಕ್ ಕೇಮ್ ಫ್ರಮ್ ಟೈಗರ್ ಓಕೆ ಜಿಗಿಯೋ ಹೊತ್ತಿಗೆ ಜೋರಾಗ ತಂದ ಅವಾಜ್ ತೆಗೆದು ವಿತ್ ಇಟ್ಸ್ ರೈಟ್ ಕಾ ಜೋರಾಗ ಅವನ ಮೇಲೆ ಬಿತ್ತು ಟೈಗರ್ ಅಟ್ಯಾಕ್ ಮಾಡ್ತು ಯಾವ್ದು ಕೈ ಮುಂದಿತ್ತು ಯಾವ್ದು ಕಾಲ್ ಮುಂದಿತ್ತು ಬಲಗಡೆದು Now the 16th one. Baldev, however, was ready with a Baldev was, however, ready. Almost, he was prepared. Even animal attack, avodu. This is going to happen. This is going to be difficult for me today and theory. Okay, Smita, attendance 30 students are there. I hope you have taken the screenshots. With a marvelously. Ha, ma'am, tagondi. ಹಾ ಅಜಾಯಿಲ್ ಲೀಪ್ ಅಜಾಯಿಲ್ ಅಂತಂದ್ರೆ ಸಪೋಸ್ ನಾಳೆ ಎಕ್ಸಾಮ್ ಅದ ಅಂತ ಗೊತ್ತಿರ್ತದ ನಿಮಗ ಯಾವಾಗ 10 ದಿನ ಹಿಂದೆ ನೀವು ಬಹಳ ಅಜಾಯಿಲ್ ಇರ್ತೀರಿ ಯಾಕಂದ್ರೆ ನಿಮಗೆ ಜಾಸ್ತಿ ಸ್ಕೋರ್ ಮಾಡೋದ ಯಾವುದು ಕ್ವಶನ್ ಬಿಟ್ಟು ಬರಬಾರ್ದು ನೀವು ಯಾವಾಗ್ಲೂ ಅಜಾಯಿಲ್ ಇರ್ತೀರಿ ಅಂದ್ರೇನು ಅಲರ್ಟ್ ಎಚ್ಚರದಿಂದ ಇರ್ತೀರಿ ಸೊ
with a marvelously alert leap, jump, alert leap, he avoided the paw and brought his axe down on the animal's shoulder. Tiger on mel jigitu. Jigiyuvaga avu full alert idda. Bhaya anto on churu irlilla anustade avanige. Aa bhaya irlardakka what he did was, what technique and how did he tackle was, a right paw dinda aa ugur chuchcho prayatnadalli vifal madada balde odarna. ಜೋರಾಗಿ ಅದನ್ನ ಅವಾಯ್ಡ್ ಮಾಡ್ದ, ಸರಿಸಿದ, ಅಂದ್ರ ಆ ಕೈಯನ್ನ ಸಾರಿ ಆ ಕಾಲನ್ನ ತನ್ನ ಕೈಯಿಂದ ಜೋರಾಗಿ ಸರಿಸ್ಬಿಟ್ಟು ತನ್ನೇನು ಕೊಡ್ಲಿ ಇತ್ತಲ್ಲ ಆ ಕೊಡ್ಲಿನ ಅದ್ರ ಹತ್ರ ತಗೊಂಡ್ಬಂದು ಆ ಆನಿಮಲ್ ಶೋಲ್ಡರ್ ಅಂದ್ರ ಟೈಗರ್ದು ಶೋಲ್ಡರ್ ಕಡೆ ಚುಚ್ಚಿಬಿಟ್ಟ. ಸೊ ಇಮ್ಯಾಜಿನ್ ಮಾಡಿದ್ರ ನಮ್ಮ ಮುಂದೆ ಅದರದ್ದು ರೈಟ್ ಕಲರ್ ಸಾರಿ ರೈಟ್ ಸೈಡ್ ಹ್ಯಾಂಡ್ ಅದ, ಓಕೆ, ನಮ್ಮ ಮೇಲದ. ಸೊ ಅದನ್ನ ಅವಾಯ್ಡ್ ಮಾಡಿ ಮೋಸ್ಟ್ಲಿ ಎರಡು ಕೈದಿಂದ ಸರಿಸಿ ಬಲಗಡೆಯಿಂದ ಚುಚ್ಚಿಬಿಟ್ಟ. ಅವನ್ ಬಲಗಡೆ ಒಳಗ ಬಲಗೈ ಒಳಗ ಕೊಡ್ಲಿ ಇರಬಹುದು, ಯೂಶುವಲಿ ರೈಟ್ ಹ್ಯಾಂಡೆಡ್ ಯೂಸ್ ಮಾಡ್ತೀವಲ್ಲ. ಸೊ ಎರಡು ಕೈದಿಂದ ಅದ್ರ ಬಲಗಾಲನ್ನ ಸರಿಸಿ ಒಂದೇ ಅಂದೇನಂತಾರ, ದಿಸ್ ಗೋಸ್ ಇನ್ ಟು ಅ ಫ್ರಾಕ್ಷನ್ ಆಫ್ ಸೆಕೆಂಡ್ ಸ್ಟೂಡೆಂಟ್ಸ್, ಅದನ್ನ ಸರಿಸಿ ಜೋರಾಗಿ ಚುಚ್ಚಿಬಿಟ್ಟ. ಯು ಕ್ಯಾನ್ ಇಮ್ಯಾಜಿನ್ ಅಜಯ್ ದೇವಗನ್ ಆರ್ ಸುನಿಲ್ ಶೆಟ್ಟಿ ಆರ್ ಅಕ್ಷಯ್ ಕುಮಾರ್, ಆಲ್ ದೀಸ್ ಪೀಪಲ್ ಫೈಟ್. ಯು ಮೇ ಆಲ್ಸೋ ಬಿ ಅಕ್ಷಯ್ ಕುಮಾರ್, ಒನ್ ಆಫ್ ದ ಅದರ್ ವೇ, ಲೈಕ್ ಇಫ್ ಯು ವಾಂಟ್ ಟು ಇಂಡಲ್ಜ್ ಇನ್ ಟು ಫೈಟ್, ಯು ಆಲ್ಸೋ ವಿಲ್ ಅವಾಯ್ಡ್ ವಿತ್ ಯುವರ್ ಎಲ್ಬೋಸ್ ಆರ್ ಹ್ಯಾಂಡ್ಸ್ ಡಿಪೆಂಡಿಂಗ್ ಆನ್ ಯುವರ್ ಸ್ಟ್ರೆಂತ್. ಸೊ ಚುಚ್ಚದ ಅದರದ ಶೋಲ್ಡರ್ ಶೋಲ್ಡರ್. ದ ಟೈಗರ್ ಗೇವ್ ಅ ರೋರ್ ಅಂಡ್ ಅಟೆಂಪ್ಟೆಡ್ ಟು ಕ್ಲೋಸ್ ಇನ್, ಅದಕ್ಕೆ ಸಿಟ್ಟು ಬಂತು, ಯಾಕಂತಂದ್ರ ಮೊದಲೇ ಟೈಗರ್ ಅಂತದ್ರಾಗ ಗರ್ಜನೆ ಜೋರಾಗಿ ಗರ್ಜನೆ ಮಾಡ್ತ, ಯಾಕಂದ್ರ ಅದ್ರದ್ದು ಸೋಲ್ ಒಪ್ಕೊಳಂಗಿಲ್ಲ ಅದ, ಅದಕ್ಕ ಬಲಿನ ಸಾಯಿಸೋವರೆಗೂ ಅದಕ್ಕೆ ಸಮಾಧಾನ ಇರಂಗಿಲ್ಲ, ಯಾಕಂದ್ರ ಅದು ಇರೋದೇ ಹಂಗೆ. ಆ ಗೇವ್ ಅ ರೋರ್ ಗರ್ಜನೆ ಹಾಕ್ತು, ಯಾಕಂದ್ರೆ ಅದು ಸೋತಕ್ಕ. ಅಟೆಂಪ್ಟೆಡ್ ಟು ಕ್ಲೋಸ್ ಇನ್, ಕ್ಲೋಸ್ ಇನ್ ಅಂದ್ರೆ ಮತ್ತ ರೆಡಿ ಆಯ್ತು ಕ್ಲೋಸ್ ಇನ್ ಅಂತ. ಏ ಹೋಗ್ಯಾರ ಏನ್ ಸಂಜೋಣದು ಭಲ್ಯಪ್ಪ ಇವ್ರದು ಅರ್ಬಿ ಅರ್ಬಿ ನೋಡ ಬಾಬ್ಯಾನ್ ತಿಂಡ ನಿನ್ ತಿಂಡ ಅಲ್ಲ ಮ್ಯೂಟ್ ಮಾಡೋ ಸಾಗರ್ ನಾನೇ ಮ್ಯೂಟ್ ಮಾಡೋದು ಇನ್ನು ಆಗ್ವಲ್ ನೋಡೋದು ನೀವು ಅಟೆಂಪ್ಟೆಡ್ ಟು ಕ್ಲೋಸ್ ಇನ್ ಅಗೇನ್ ಬಲದೇವ್ ಡ್ರೋ ಹೀಸ್ ಆಕ್ಸ್ ಡ್ರೈವಿಂಗ್ ಅಂತಂದ್ರೆ ಡ್ರೈವ್ ಡ್ರೋ ಡಿ ಆರ್ ಐ ವಿ ಡ್ರೈವ್ ವಿ ಒನ್ ಡಿ ಆರ್ ಓ ವಿ ಡ್ರೋ ತಿರುಗಿಸಿ ತರ್ತಾರ ಕೊಡ್ಲಿ ತಿರುಗಿಸಿ ಅನ್ನೋಕಿನ ಅದಕ್ಕೆ ವೆಲಾಸಿಟಿ ಎಕ್ಸಲರೇಷನ್ ಕೊಡ್ತಾರ ಸೊ ದಟ್ ಅದನ್ನ ಒಬ್ರಿಗೆ ಹೊಡಿಯಕ ಯು ನೀಡ್ ಫೋರ್ಸ್ ಟು ಕಿಲ್ ಟು ಹರ್ಟ್ ಸಂಬರ್ಡಿ ವಿತ್ ವೆಪನ್ ತಿರುಗಿಸಿ ಮತ್ತದನ್ನ ಉಪಯೋಗಿಸೋ ಆಕ್ಷನ್ಕ ಡ್ರೋ ಅಂತ ಹೇಳ್ತಾರ. ಈಗ ಕೊಡ್ಲಿ ತಗೊಂಡ್ ಹೊಡೆದ ಅಂತ ಹೇಳ್ತೀವಿ. ಸೊ ಹಿ ಟುಕ್ ಹೀಸ್ ಆಕ್ಸ್ ಅಂಡ್ ಕಿಲ್ಡ್ ಹಿಮ್ ಹಿಂಗೂನು ಹೇಳ್ತಾರ ಅಥವಾ ಡ್ರೈವ್ ಈ ಶಬ್ದನೂ ಉಪಯೋಗಿಸ್ಬಹುದು. ಬರೀ ಗಾಡಿ ಹೊಡೆಯೋದಕ್ಕೆ ಡ್ರೈವಿಂಗ್ ಅಂತ ಇರಂಗಿಲ್ಲ, ಹಿ ಡ್ರೋ ಹಿಸ್ ಆಕ್ಸ್ ಬಿಕಾಸ್ ಅಲ್ಲಿ ಎಕ್ಸಲರೇಷನ್ ಇರ್ತದಲ್ಲ ಆ ಕಾರಣ. ಎಕ್ಸಲರೇಷನ್ ಅಂದ್ರೆ ಸ್ಪೀಡ್, ಆ ಸ್ಪೀಡ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಆಕ್ಷನ್ ಅನ್ನ ಅಂಡರ್ಸ್ಟ್ಯಾಂಡ್ ಮಾಡೋದಕ್ಕೆ ಡ್ರೈವ್ ಡ್ರೋ ಅಂತ ಉಪಯೋಗಿಸ್ಕೋಬಹುದು. ಬಲದೇವ್ ಡ್ರೋ ಹಿಸ್ ಆಕ್ಸ್ ವಿಚ್ ಕಾಟ್ ದ ಟೈಗರ್ ಆನ್ ದ ಶೋಲ್ಡರ್ ಆಲ್ಮೋಸ್ಟ್ ಸೇವರಿಂಗ್ ದ ಲೆಗ್ ವಿಚ್ ಕಾಟ್ ದ ಟೈಗರ್ ಆನ್ ದ ಶೋಲ್ಡರ್. ಸಿವಿಯರಿಂಗ್ ಅಂದ್ರ ಆಘಾತವಾಗಿ ಜೋರಾಗಿ. ಟು ಮೇಕ್ ಮ್ಯಾಟರ್ಸ್ ವರ್ಸ್ ದ ಆಕ್ಸ್ ರಿಮೇನ್ ಸ್ಟಕ್ ಇನ್ ದ ಬೋನ್. ಯಾವಾಗ ಅವ ಹೊಡೆದ ಈ ಫೈಟ್ ಒಳಗ ಅವ ಫಸ್ಟ್ ಅಟೆಂಪ್ಟ್ ಟೈಗರ್ ಅವನಿಗೆ ಅಟೆಂಪ್ಟ್ ಮಾಡ ಅವನಿಗೆ ಮೇಲೆ ಅಟ್ಯಾಕ್ ಮಾಡ್ತು, ಸೆಕೆಂಡ್ ಅವನಿಗೆ ಅದನ್ನ ಅವಾಯ್ಡ್ ಮಾಡೋಗೋಸ್ಕರ ಹೊಡೆದದಕ್ಕ ಆ ಕೊಡ್ಲಿ ಅವನ್ ಅದ್ರ ಬಾಡಿ ಒಳಗೆ ಸಿಕ್ಕೊಂಡ್ ಬಿಡ್ತು. ಅಲ್ಲಿ ಎಲ್ಲಿ ಹೊಡೆದಿದ್ದ ಶೋಲ್ಡರ್ಗ ಅಲ್ಲಿ ಸಿಕ್ಕೋತು, ಸ್ಟಕ್ ಸಿಕ್ಕೋತು. ಸ್ಟಕ್ ಸ್ಟಕ್ ಸ್ಟಕ್
ಅಂಡ್ ಬಲದೇವ್ ವಾಸ್ ಲೆಫ್ಟ್ ವಿದೌಟ್ ಅ ವೆಪನ್. ಈ ಪ್ರಾಬ್ಲಮ್ ಒಳಗೆ ಏನಾಯ್ತಂದ್ರ ಹಿ ಕುಡ್ ನಾಟ್ ರಿಟೈನ್ ಹಿಸ್ ವೆಪನ್. ವೆಪನ್ ಇಸ್ ದ ಓನ್ಲಿ ಮೀನ್ಸ್ ಫಾರ್ ಹಿಸ್ ಪ್ರೊಟೆಕ್ಷನ್. ಕೈ ಸಾಲಂಗಿಲ್ಲ, ಮನುಷ್ಯರಿಗೆ ಅಷ್ಟು ಶಕ್ತಿ ಇರಂಗಿಲ್ಲ ಯೂಶಲಿ ಆನಿಮಲ್ಸ್ ಜೊತೆ ಫೈಟ್ ಮಾಡುವಾಗ. ದಿಸ್ ಇಸ್ ಅ ಹೆಲ್ಪ್ಲೆಸ್ ಹೆಲ್ಪ್ಲೆಸ್ನೆಸ್ ಇನ್ ಬಲದೇವ್ಸ್ ಲೈಫ್. ದ ಟೈಗರ್ ಇಲ್ಲಿ ಹೆಂಗ ಹೇಳಂದ್ರೆ ಟು ಮೇಕ್ ಮ್ಯಾಟರ್ಸ್ ವರ್ಸ್ ದ ಆಕ್ಟ್ಸ್ ರಿಮೇನ್ಡ್. ಅಂದ್ರೆ ಪರಿಸ್ಥಿತಿ ಇಷ್ಟು ಕೆಟ್ಟಾಗ್ಬಿಡ್ತಂದ್ರ ಟು ಮೇಕ್ ಮ್ಯಾಟರ್ಸ್ ವರ್ಸ್, ಮ್ಯಾಟರ್ಸ್ ಅಂದ್ರ ಇಲ್ಲಿ ಮ್ಯಾಟರ್ ಅನ್ನೋಕಿನ ಸಿಚುವೇಶನ್, ದ ಆಕ್ಟ್ಸ್ ರಿಮೇನ್ ಸ್ಟಕ್ ಇನ್ ದ ಬೋನ್. ಪರಿಸ್ಥಿತಿ ಇಷ್ಟು ಕೆಟ್ಟಾಗ್ಬಿಡ್ತಂದ್ರ ಅವ್ನ ನಸೀಬಕ್ಕ ಆ ಇಬ್ಬರು ಫೈಟ್ ಒಳಗ ಅದೇನ್ ಆಕ್ಟ್ಸ್ ಅವನಿಗೆ ಅವ್ರಿಗೆ ಕೊಡ್ಲಿದ್ದ ಹೊಡೆದಿದ್ದ ಅದಲ್ಲೇ ಉಳಿದ್ಬಿಡ್ತು, ಬ್ರಿಂಗಿಂಗ್ ಹಿಮ್ ಡೌನ್. ಈಗೇನ್ ಪ್ರಾಬ್ಲಮ್ ಅಂದ್ರ ನೆಕ್ಸ್ಟ್ ಟೈಗರ್ ಬಿಡ್ತದ, ಇದು ಆಲ್ರೆಡಿ ಘಾತ್ ಆಗ್ಯದಕ್ಕ, ಈಗ ಅದು ಬಿಡಂಗಿಲ್ಲ. ರೋರಿಂಗ್ ವಿತ್ ಪೇನ್, ರೋರ್ ಅಂತಂದ್ರ ಇದು ಸಹ ಸೌಂಡ್ ಶಬ್ದ, ಸೌಂಡ್ ವರ್ಡ್. ಆನಿಮಲ್ ರೋರ್ಸ್, ಟೈಗರ್ ರೋರ್ಸ್, ಲಯನ್ ರೋರ್ಸ್, ಅದೇ ಸ್ಪ್ಯಾರೋ ರೋರ್ಸ್ ಅನ್ನಂಗಿಲ್ಲ. ಸ್ಪ್ಯಾರೋ ಧ್ವನಿ ಸಣ್ಣ ಇರ್ತದೆ, ಹಿಂಗಾಗಿ ರೋರಿಂಗ್ ಆಗಲ್ಲ. ಸೊ ಯಾರ್ದು ಭಯಾನಕ ಪ್ಲಸ್ ಲೌಡ್ ಇರ್ತದಲ್ಲ ಅಲ್ಲಿ ರೋರ್ ಅನ್ಬಹುದು, ಅವ್ರ ಗ್ರಂಟ್ ಅನ್ಬಹುದು. ಓಕೆ, ಅವ್ರ ಸ್ನರ್ಲಿಂಗ್, ಸ್ನರ್ಲಿಂಗ್ ಅಂತಂದ್ರೆ ಒಳಗಿನ ಧ್ವನಿ ತೆಗಿತೀವಲ್ಲ ಜೋರಾಗಿ ಕೋರ್ಸ್ ಹಾಕಕ, ಅಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ನಾವು ಸ್ಪ್ರಾಂಗ್ ಅಪಾನ್ ಬಲದೇವ್, ಅದು ಘಾತ್ ಆಗಿದ್ದ ಅನಿಮಲ್ ಅವನ ಮೇಲೆ ಮತ್ತೆ ದಪ್ಪ ಅಂತ ವಾಪಸ್ ಸೆಕೆಂಡ್ ಅಟ್ಯಾಕ್ ಮಾಡಕ್ ರೆಡಿ ಆಯ್ತು. ಜಿಗಿದ್ ಬಿಡ್ತು, ಬ್ರಿಂಗಿಂಗ್ ಹಿಮ್ ಡೌನ್, ಕೆಳಗ ನುಗ್ಗಿ ಬಿಡ್ತು. ಅಂಡ್ ದೆನ್ ಟೇರಿಂಗ್ ಆಟ್ ಹಿಸ್ ಬ್ರೋಕನ್ ಬಾಡಿ. ಹಾ, ಇಲ್ಲೇನಾಯ್ತು, ಲೆಟ್ ಅಸ್ ಗೋ ಬ್ಯಾಕ್ ಲಿಟ್ಲ್. ಆ ಆಕ್ಸ್ ದಿಂದ ಏನ್ ಹೊಡೆದ, ವಿಚ್ ಕಾಟ್ ದ ಟೈಗರ್ ಆನ್ ದ ಶೋಲ್ಡರ್ ಆಲ್ಮೋಸ್ಟ್ ಸೇವರಿಂಗ್ ದ ಲೆಗ್, ಅವನ್ ಏನಾಗ್ಬಿಡ್ತಿಲ್ಲೇ ಅವ ಟೈಗರ್ಗ ಫಸ್ಟ್ ಸೆಕೆಂಡ್ ರಿವರ್ಟ್ ಆಗಿ ಅಟ್ಯಾಕ್ ಮಾಡಿದ್ಮೇಲೆ ಅವನಿಗೆ ತನ್ನ ಕಾಲಿಗೆ ಬಡದಿತ್ತು, ಆ ಕಾಲು ಹೊಳ್ಳಿ ಬಿಡ್ತು. ಆ ಹೊಳ್ಳಿರೋದ್ರಿಂದ ಮತ್ತ ವಾಪಸ್ ಇನ್ ಟೈಗರ್ ಸೆಕೆಂಡ್ ಅಟ್ಯಾಕ್ ಮಾಡಕ್ ಬಂತು. ಅವಾಗ ಕೆಳಗೆ ಅವನ ಮೇಲೆ ಲಗರಿ ಅವನನ್ನ ಭೂಮಿಗೆ ಜೋರಾಗಿ ಒತ್ತು. ಆಮೇಲೆ ದೆನ್ ಟೇರಿಂಗ್ ಅಟ್ ಹಿಸ್ ಬ್ರೋಕನ್ ಬಾಡಿ, ಆಲ್ರೆಡಿ ಅವನದು ಬ್ರೇಕ್ ಆಗಿತ್ತು, ಕಾಲು ಬಡದಿತ್ತು ನೆಲಕ್ಕ, ಇನ್ನೊಮ್ಮೆ ಅವನ್ ಬಾಡಿನೇ ಹರಿದ್ಬಿಟ್ಟು. ಸೊ ಇಟ್ ವಾಸ್ ಆಲ್ ಓವರ್ ಇನ್ ಶಾರ್ಪ್ ಫ್ಯೂ ಮಿನಿಟ್ಸ್ ನಗೆ ಎಲ್ಲ ದಿ ಎಂಡ್ ಆಗ್ಬಿಡ್ತು. ಸೊ ಫೈಟ್ ಸೀನ್ ಏನದ, ಪ್ಯಾರಾಗ್ರಾಫ್ ನಂಬರ್ 16 ಅದ, ಈಗೇ ಬರ್ಕೋರಿ. ಎಕ್ಸಾಮ್ ಅಲ್ಲಿ 5 marks ಕ್ವಶನ್ಸ್ ಕೇಳ್ತೀವಿ, ಬಟ್ ಅವನ್ ಅಟ್ಯಾಕ್ ಅನ್ನ ಎಕ್ಸ್ಪ್ಲೇನ್ ಮಾಡುವಾಗ, ಟೈಗರ್ ಮರು ಅಟ್ಯಾಕ್ ಅನ್ನ ಎಕ್ಸ್ಪ್ಲೇನ್ ಮಾಡುವಾಗ ನಾವು ಹ್ಯಾಂಡಲ್ ಮಾಡ್ಬೇಕು. ಅಲ್ಲಿ 5 marks ಆನ್ಸರ್ ಕೇಳಿದ್ರು, ಇಷ್ಟೇ ಐತಲ್ರಿ ಮೇಡಮ್, ಹಂಗಿರಂಗಿಲ್ಲ, ನಾವು ಒಂಚೂರು ಜಗ್ಗ್ಯಾಡಿ ಬರಿಬೇಕು, ನಾವು ಮಾರ್ಕ್ಸು ಬೇಕು, ಕಂಟೆಂಟ್ ಚಂದ ಆಗ್ಬೇಕು. ಇದನ್ನ ಕ್ವಶನ್ ಆನ್ಸರ್ಸ್ ಮಾಡುವಾಗ ನೋಡೋಣ. ಇಟ್ ವಾಸ್ ಆಲ್ ಓವರ್ ಇನ್ ಅ ಮಿನಿಟ್. ಬಟ್ ನಮಗೇನ್ ಬೇಸ್ ಆಗುತ್ತಂದ್ರೆ ಈ ಪ್ಯಾರಾಗ್ರಾಫ್ ನಂಬರ್ 16, ದ ಅಟ್ಯಾಕ್ ಬಿಟ್ವೀನ್ ಬಲದೇವ್ ಅಂಡ್ ಟೈಗರ್. ನಮ್ ಕತೆ ಎಲ್ಲಿಂದ ಸ್ಟಾರ್ಟ್ ಆಗತಿ, ಆ ಕಂದಿಲದ ದೀಪ ಹಚ್ತಾನಲ್ಲ ಅವ, ಅಲ್ಲಿಂದ ಶುರು ಆಗ್ತದೆ. ಬಿಕಾಸ್ ಅವನಿಗೆ ಸೆನ್ಸಸ್ ಅಲ್ಲಿಂದ ಶುರು ಆಗ್ತದೆ. ಅಲ್ಲಿ ಭಯಾನ ಎಕ್ಸ್ಪ್ಲೇನ್ ಮಾಡಬಹುದು, ಅಟ್ಯಾಕ್ ನ ಎಕ್ಸ್ಪ್ಲೇನ್ ಮಾಡಬಹುದು, ಅಟ್ಯಾಕ್ ಜೊತೆ ಅವನ ನೋವು ಅವನ ಹೆಲ್ಪ್ಲೆಸ್ನೆಸ್ ಎಕ್ಸ್ಪ್ಲೇನ್ ಮಾಡಬಹುದು. ಇವೆಲ್ಲ ಸೇರಿಸಿದ್ರೆ ನಮ್ಮ ಆನ್ಸರ್ ದೊಡ್ಡದು ಆಗುತ್ತೆ, ರೈಟ್. ಬಲದೇವ್ ವಾಸ್ ಕಾನ್ಶಿಯಸ್ ಓನ್ಲಿ ಆಫ್ ಅ ಸಿಯರಿಂಗ್ ಪೇನ್. ಸಿಯರಿಂಗ್ ಅಂತಂದ್ರ ಸಿಯರಿಂಗ್ ಪೇನ್, ಸಿಯರಿಂಗ್ ಮೀನ್ಸ್ ಇಂಟೆನ್ಸ್. ಇಂಟೆನ್ಸ್ ಅಂದ್ರ ಯಾರೇ ಜೋರಾಗಿ ನಮಗ್ ಹೊಡೆದ್ ಬಿಟ್ರ ಟು ಎಲ್ಲಿ ಬ್ಲಡ್ ಶೆಡ್ ಆಗ್ತತಿ, ಬ್ಲಡ್ ಶೆಡ್ ಫೈಟ್ ಒಳಗ ಜೋರಾಗಿ ನಾವು ಈಗ ಸಮಥಿಂಗ್ ಹಣ್ಣು ಕಟ್ ಮಾಡುವಾಗ, ಏನಾದ್ರೂ ಕಟಿಂಗ್ ಮಾಡುವಾಗ ಸ್ವಲ್ಪ ಚಾಕು ನಮ್ಮನ್ನ ಕಟ್ ಮಾಡಿದ್ರ ನಾವು ಚೀರ್ತೀವಿ, ಅದು ಸಿಯರಿಂಗ್ ಪೇನ್ ಅಲ್ಲ. ಸಪೋಸ್ ಅದೇ ಚಾಕು ದೊಡ್ಡದಿತ್ತು, ಸುತ್ತಿಗೆ ಹೊಡಿತಿರ್ತಿರೋ, ಮಳಿ ಹೊಡಿಬೇಕಾದ್ರೆ ಸುತ್ತಿಗೆ ನಡು ಬಟ್ಟೆ ಬಂದ ತಕ್ಷಣ ಯಾಪರಿ ನೋವು ಆಗುತ್ತಲ್ಲ, ಅದು ಸಿಯರಿಂಗ್ ಪೇನ್, ಅಷ್ಟು ಘಾತಕವಾದ ಪೇನ್. ಸೊ ಟೈಗರ್ ಅಟ್ಯಾಕ್ ಮಾಡಿಬಿಡ್ತಲ್ಲ, ಅವನ್ ಕಾಲ್ ಆಲ್ರೆಡಿ ಮಾಡದಿತ್ತು, ಆ ಕೊಡ್ಲಿ ಆ ಟೈಗರ್ ಅನ್ ಬಾಡಿ ಒಳಗ ಸ್ಟಕ್ ಆಗಿತ್ತು. ಅದೇ ನೋವುದಿಂದ ಅದ ತಡ್ಕೊಳಾರ್ದು ಅವನ ಮೇಲೆ ಎಗರಿ 2 ನಿಮಿಷದಲ್ಲಿ ಅವನ್ ಕೊಂದ್ ಹಾಕ್ಬಿಡ್ತು, ಹರಿದ್ ಬಿಡ್ತು ಅವನ್ ಬಾಡಿ. ಆಲ್ರೆಡಿ ಅವನ್ ಕಾಲ್ ಮುರಿದಿತ್ತು ಅದೇ ಫೈಟ್ ಒಳಗ. ಸೊ ಬಲದೇವ್ ವಾಸ್ ಕಾನ್ಶಿಯಸ್ ಓನ್ಲಿ ಆಫ್ ಅ ಸಿಯರಿಂಗ್ ಪೇನ್ ಡೌನ್ ಹಿಸ್ ಬ್ಯಾಕ್. ಅಂಡ್ ದೆನ್ ದೇರ್ ವಾಸ್ ಬ್ಲಾಕ್ನೆಸ್ ಅಂಡ್ ದ ನೈಟ್ ಕ್ಲೋಸ್ಡ್ ಇನ್ ಆನ್ ಹಿಮ್ ಫಾರ್ ಎವರ್. ಬಲದೇವ್ ವಾಸ್ ಕಾನ್ಶಿಯಸ್ ಓನ್ಲಿ ಆಫ್ ಅ ಟೈಗರ್ ಅವನ್ ಬಾಡಿನ ಹರಿದ್ ಬಿಡ್ತು, ಹರಿತವು ಅನಿಮಲ್ಸ್ ಹಟ್ಟನ ಹರಿದ್ ಬಿಡ್ತು. ಎಲ್ಲಿ ಮೌಸ ಇರ್ತತಿ ನಮ್ದು, ಎಲ್ಲಿ ಹಾರ್ಟ್ ಸೈಡ್, ಲಂಗ್ ಸೈಡ್, ಅಬೌ ಚೆಸ್ಟ್ ಸೈಡ್, ಅದನ್ನ
ಯೂಶಲಿ ಸೇರ್ ಕಟ್ ಮಾಡ್ತಾವ ಟೇರ್ ಮಾಡ್ತಾವ ಅಲ್ಲೇನ ಅವ್ ಅಥವಾ ನೆಕ್ ನ ಕಟ್ ಮಾಡ್ಬಿಡ್ತಾವ ಬಾಯಿ ದೊಡ್ಡದಿರ್ತತಿ ರುಂಡನ ಹಿಡ್ಕೊಂಡು ಕಟ್ ಮಾಡ್ಬಿಡ್ತಾವ ಒತ್ತಿ ಬಿಡ್ತಾವ ಹಿಂಗ್ ನಾವ್ ಹೆಂಗ್ ಆಪಲ್ ತಿಂತೀವಿ ಇಟ್ ಈಸ್ ವೆರಿ ಈಸಿ ಫಾರ್ ಆನಿಮಲ್ಸ್ ಟು ಕಿಲ್ ಬಿಕಾಸ್ ದೇ ಆರ್ ಬೋರ್ನ್ ಟು ಹಾರ್ಮ್ ಆರ್ ಟು ಸಟಿಸ್ಫೈ ದೇರ್ ವಾಂಟ್ ಆಫ್ ಫುಡ್ ಅದೇ ರೀತಿನೇ ಅವ್ರದ್ ನೇಚರ್ ಬಟ್ ನಮಗ್ ಎಷ್ಟು ಸಿವಿಯರ್ ಆಗ್ತದೆ ವಿ ಆರ್ ಗೋಯಿಂಗ್ ಟು ಲೂಸ್ ಅ ಲೈಫ್ ನಮಗ್ ಇಫೆಕ್ಟ್ ಬಹಳ ಕೆಟ್ಟಿರ್ತದೆ ಬಲ್ದೇ ವಾಸ್ ಕಾನ್ಶಿಯಸ್ ಆ ನೋವನ್ನ ಅನುಭವಿಸೋತನ ಮಾತ್ರ ಅವ ಜೀವಂತಿದ್ದ ಅದರ ಅರ್ಥ ಆ ಸಿವಿಯರ್ ಪೇನ್ ಅವನಿಗೆ ಆಯ್ತಲ್ಲ ಅದನ್ನ ಅನುಭವಿಸೋಗೋಸ್ಕರ ಮಾತ್ರ ಹೆಚ್ಚಿದ್ದ ಬಾಕಿ ದಿ ಎಂಡ್ ಆಗುತ್ತೆ ಅವನ್ ಲೈಫ್ ದ ಟೈಗರ್ ಡ್ರೀವ್ ಆಫ್ ಅಂಡ್ ಸ್ಯಾಟ್ ಡೌನ್ ಲಿಕಿಂಗ್ ಹಿಸ್ ವೌಂಡೆಡ್ ಲೆಗ್ ಅವನ ಕಾಲನ್ನ ಚಿಪ್ತಾ ಕೂತಿತ್ತದು ಯಾಕಂತಂದ್ರೆ ಇಟ್ಸ್ ಹಿಸ್ ಫೇವ್ರೆಟ್ ಫುಡ್ ರೋರಿಂಗ್ ಎವ್ರಿ ನೌ ಅಂಡ್ ದೆನ್ ವಿತ್ ಅಗೋನಿ ಅಗೋನಿ ಮೀನ್ಸ್ ಅಗೋನಿ ಶಬ್ದ ಕೊಟ್ಟಿಲ್ಲ ನಾ ನಿಮಗ ಬರ್ಕೋರಿ ಇವತ್ ರೋರಿಂಗ್ ಎವ್ರಿ ನೌ ಅಂಡ್ ದೆನ್ ವಿತ್ ಅಗೋನಿ ಅಗೋನಿ ಯಾಕಂದ್ರೆ ಅದಕ್ಕೂ ಅಷ್ಟೇ ಪೇನ್ ಆಗಿದ್ದಲ್ಲ ಅದು ಕೊಡ್ಲಿ ಬಿಡದಿದ್ದು ಹಿ ಡಿಡ್ ನಾಟ್ ನೋಟಿಸ್ ದ ಫೇಂಟ್ ರಂಬಲ್ ದಟ್ ಶೂಕ್ ದ ಅರ್ತ್ ಫಾಲೋಡ್ ಬೈ ದ ಡಿಸ್ಟೆನ್ಸ್ ಪಫಿಂಗ್ ಆಫ್ ಅನ್ ಇಂಜಿನ್ ಸ್ಟಡಿಲಿ ಕ್ಲೈಂಬಿಂಗ್ ಬಲ್ದೇವ್ ಹಿ ಅಂದ್ರ ಬಲ್ದೇವ್ ಇಲ್ಲ ಹಿ ಡಿಡ್ ನಾಟ್ ನೋಟಿಸ್ ದ ಫೇಂಟ್ ರಂಬಲ್ ದಟ್ ಶೂಕ್ ದ ಅರ್ತ್ ಅವನಿಗೆ ಸಾರಿ ಐ ಹ್ಯಾವ್ ಟು ಪುಟ್ ಇಟ್ ನೌ ಅಗೇನ್ ಐ ವಿಲ್ ರೀಡ್ ಇಟ್ ಹೋಲ್ ಪ್ಯಾರಾಗ್ರಾಫ್ ದೆನ್ ಯು ವಿಲ್ ಬಿ ಕ್ಲಾರಿಫೈ ದ ಟೈಗರ್ ಡ್ರೀವ್ ಆಫ್ ಅಂಡ್ ಸ್ಯಾಟ್ ಡೌನ್ ಲಿಕಿಂಗ್ ಹಿಸ್ ವೌಂಡೆಡ್ ಲೆಗ್ ರೋರಿಂಗ್ ಎವ್ರಿ ನೌ ಅಂಡ್ ದೆನ್ ವಿತ್ ದ ಅಗೋನಿ ಹಿ ಡಿಡ್ ನಾಟ್ ನೋಟಿಸ್ ದ ಫೇಂಟ್ ರಂಬಲ್ ದಟ್ ಶೂಕ್ ದ ಅರ್ತ್ ಭೂಮಿ ಅಳ್ಳಾಡೋದನ್ನ ಲಕ್ಷ ಕೊಡ್ಲಿಲ್ಲ ಈ ಹಿ ಅನ್ನೋದು ಯಾರು ಅಂತ ಡಿಸೈಡ್ ಮಾಡೋಣಂತ ಫಾಲೋಡ್ ಬೈ ದ ಡಿಸ್ಟಂಟ್ ಪಫಿಂಗ್ ಆಫ್ ಅನ್ ಇಂಜಿನ್ ಸ್ಟಡಿಲಿ ಕಮಿಂಗ್ ಇವರಿಬ್ಬರು ಫೈಟ್ ನಡುವೆ ಅಲ್ಲಿ ಟ್ರೈನ್ ಬರ್ಲಿಕ್ಕತ್ತಿತ್ತು ದೂರಿಂದ ದ ಓರ್ಲ್ಯಾಂಡ್ ಮೇಲ್ ವಾಸ್ ಅಪ್ರೋಚಿಂಗ್ ಅದೇನ್ 5 ನಿಮಿಷದಿಂದ 10 ನಿಮಿಷ ಲೇಟ್ ಆಗಿತ್ತಲ್ಲ ಆ ಟ್ರೈನ್ ಬರ್ತಾ ಇತ್ತು ಥ್ರೂ ದ ಟ್ರೀಸ್ ಬಿಯಾಂಡ್ ದ ಕಟ್ಟಿಂಗ್ ಆಸ್ ದ ಟ್ರೈನ್ ಅಡ್ವಾನ್ಸ್ ದ ಗ್ಲೋ ಆಫ್ ದ ಫರ್ನೇಸ್ ಕುಡ್ ಬಿ ಸೀನ್ ಫರ್ನೇಸ್ ಅಂತಂದ್ರೆ ಆ ಊರಿ ಹತ್ತೋ ಜಾಗದಿಂದ ಗ್ಲೋ ಏನ್ ಬರ್ತದಲ್ಲ ಮ್ಯಾಲ ಊದುಗುಳಿ ಮ್ಯಾಲಿಂದ ಗಾಳಿ ಅವ ಸ್ಮೋಕ್ ಏನ್ ಬರ್ತದಲ್ಲ ಅದು ಅಂಡ್ ಶವರ್ ಫಾರ್ ಸ್ಪಾರ್ಕ್ಸ್ ಫೆಲ್ ಲೈಕ್ ದಿವಾಲಿ ಲೈಟ್ಸ್ ಓವರ್ ದ ಫಾರೆಸ್ಟ್ ಬಿಕಾಸ್ ಇಟ್ಸ್ ಅ ಓಲ್ಡನ್ ಡೇ ಕೈಂಡ್ ಆಫ್ ರೈಲ್ ಟ್ರೈನ್ ಅಲ್ಲಿ ಚಾರ್ಕೋಲ್ದಿಂದ ನಡೆಸ್ತಿದ್ರು ಅದನ್ನ ಸೊ ಅಲ್ಲಿ ಗ್ಲೋನು ಸಿಗ್ತದೆ ಯಾಕಂದ್ರೆ ಉರಿ ಹಚ್ಚಿರ್ತಾರ ಫರ್ನೇಸ್ ಒಳಗ ಆ ಉರಿನೂ ಕಾಣಿಸ್ಲಿಕ್ಕತ್ತಿತ್ತು ರಾತ್ರಿ ಹೊತ್ತು ಅದು ಆ ಉರಿಯಿಂದ ಕಿಡಿ ಹಾರ್ತದಲ್ಲ ಅದಕ್ಕೇನಂತಾರ ಶವರ್ಸ್ ಆಫ್ ಸ್ಪಾರ್ಕ್ಸ್ ಫೆಲ್ ಲೈಕ್ ದಿವಾಲಿ ಲೈಟ್ಸ್ ಓವರ್ ದ ಫಾರೆಸ್ಟ್ ಫಾರೆಸ್ಟ್ ಮೇಲೆ ಅದು ಜೋರ್ ಉರಿಯಿಂದ ದಿವಾಲಿ ಲೈಟ್ಸ್ ಒಳಗೆ ಹೆಂಗ್ ನಾವು ಕುಳ್ಳಿ ಹಚ್ಚಿ ಅದರದು ಸ್ಪಾರ್ಕ್ಸ್ ಬರ್ತಾವಲ್ಲ ಅದು ಕಾಣಿಸ್ಲಿಕ್ಕತ್ತಿತ್ತು ಸೊ ಹೀ ಇಸ್ ನಾಟ್ ಡಿಸೈಡೆಡ್ ಇಯರ್ ಇಲ್ಲಿಗೆ ಬಲ್ದೇ ಒಂದು ಸ್ಟೋರಿ ಮುಗೀತು ಯರ್ ರೈಟರ್ ವಾಂಟ್ಸ್ ಟು ಕನ್ಸಿಡರ್ ದ ಕ್ಯಾರೆಕ್ಟರ್ ಆಫ್ ಅ ಟೈಗರ್ ಆಸ್ ಹೀ ಓಕೆ ಟೈಗರ್ಗ ಗೊತ್ತಾಗ್ಲಿಲ್ಲ ಆಸ್ ಅ ಟ್ರೈನ್ ಎಂಟರ್ಡ್ ದ ಕಟ್ಟಿಂಗ್ ದ ಎಂಟೈರ್ ವಿಸಲ್ಡ್ ಒನ್ಸ್ ಸಾರಿ ದ ಇಂಜಿನ್ ವಿಸಲ್ಡ್ ಒನ್ಸ್ ಲೌಡ್ ಅಂಡ್ ಪಿಯರ್ಸಿಂಗ್ಲಿ ಪಿಯರ್ಸಿಂಗ್ಲಿ ಅಂದ್ರೆ ಚೀರಾಗಿ ಹೋಳಾಗಿ ನಮಗ್ ಚುಚ್ಚತ್ತಲ್ಲ ಚುಚ್ಚುವಂಗ ಅದರದ್ದು ಕೂಗಿತ್ತು ದ ಟೈಗರ್ ರೇಸ್ಡ್ ಹಿಸ್ ಹೆಡ್ ದೆನ್ ಸ್ಲೋಲಿ ಗಾಟ್ ಟು ಹಿಸ್ ಫೀಟ್ ದೆನ್ ತಲೆ ಎತ್ತಿ ನೋಡ್ತು ದೆನ್ ಅವನು ಫೀಟ್ಗ ಕುಂತು ಹಿ ಫೌಂಡ್ ಹಿಮ್ಸೆಲ್ಫ್ ಟ್ರ್ಯಾಪ್ಡ್ ಲೈಕ್ ದ ಮ್ಯಾನ್ ಹಿ ಅಂದ್ರೆ ಟೈಗರ್ ಫ್ಲೈಟ್ ಅಲಾಂಗ್ ದ ಕಟ್ಟಿಂಗ್ ವಾಸ್ ಇಂಪಾಸಿಬಲ್ ಓಡಿ ಹೋಗೋದು ಕಟ್ಟಿಂಗ್ ದಿಂದ ಇಂಪಾಸಿಬಲ್ ಇತ್ತು ಯಾಕಂದ್ರೆ ಮುಂದೆ ಟ್ರೈನ್ ಇತ್ತು ಹಿ ಎಂಟರ್ಡ್ ದಟ್ ಆಮೇಲೆ ಕಟ್ಟಿಂಗ್ ಹೆಂಗಂತಂದ್ರೆ ಆಜು ಬಾಜುಕ್ಕೆ ಮೌಂಟನ್ ಇತ್ತು ಹೋಗಕ್ ಸಾಧ್ಯಲ್ಲ ಟೈಗರ್ಗ ಟೈಗರ್ ಗುಡ್ಡ ಹತ್ತೋದು ರೇರ್ ಹಿ ಎಂಟರ್ಡ್ ದ ಟನಲ್ ಟೈಗರ್ ಏನಾಯ್ತು ಗಾಯ ಆಗಿತ್ತು ಅವನು ಆ ಬಲ್ದೇವನ ಲೆಗ್ನ ಚಿಕ್ಕ ಕೂತ್ಕೋವಾಗ ಟ್ರೈನ್ ದವಾಸ್ ಕೇಳಿಸ್ತು ಪರಿಸ್ಥಿತಿ ಎಷ್ಟಂತಂದ್ರೆ ಬಹಳ ನಿಯರ್ ಇತ್ತು ನಿಯರ್ ಇರುವಾಗ ಟನಲ್ ಒಳಗೆ ಎಂಟರ್ ಆಗ್ಬಿಡ್ತದ ಅದು ಗೊತ್ತಾಯ್ತು ಟ್ರೈನ್ ಬರ್ಲಿಕ್ಕತ್ತದ ನಾವು ವಾಪಸ್ ಹೋಗಕ್ ಆಗಂಗಿಲ್ಲ ಈಗ ಇನ್ ಹೋದ್ರು ಟನಲ್ ಆಗೇ ಹೋಗ್ಬೇಕು ಅಂತ ಟನಲ್ ಆಗಿ ಹೋಯ್ತು ರನ್ನಿಂಗ್ ಆಸ್ ಫಾಸ್ಟ್ ಆಸ್ ಈಸ್ ವುಂಡೆಡ್ ಲೆಗ್ ವುಡ್ ಕ್ಯಾರಿ ಹಿಮ್ ಎಷ್ಟು ಸಾಧ್ಯಕ್ಕದಷ್ಟ ಅದರದು ಕಾಲು ನೋವಾಗಿತ್ತು ಆ ಕಾಲನ್ನ ನೋವನ್ನ ಅನುಭವಿಸ್ತಾ ಓಡ್ತಾ ಹೋಯ್ತು ದೆನ್ ವಿತ್ ಅ ರೋರ್ ಅಂಡ್ ಅ ಶವರ್ ಆಫ್ ಸ್ಪಾರ್ಕ್ ದ ಟ್ರೈನ್ ಎಂಟರ್ ದ ಯಾನಿಂಗ್ ಟನಲ್ ಟ್ರೈನ್ ಟನಲ್ ಒಳಗೂ ಟನಲ್ ಒಳಗ ಟೈಗರ್ ಎಂಟರ್ ಆಯ್ತು ಯಾಕಂದ್ರೆ ಹೆಲ್ಪ್ಲೆಸ್ ಆದ ಬಲ್ದೇ ಗೊತ್ತೇನೆ ಅದ್ರ ಪರಿಸ್ಥಿತಿನೂ ಹೆಲ್ಪ್ಲೆಸ್ ಆಯ್ತು ಇನ್ ಮುಂದೆ ಸತ್ತೆ ಬಿಡ್ತೀನಿ ನಿನ್ಗೆ ಬೇರೆ ಜಾಗ ಇಲ್ಲ ನನಗೆ ಓಡೋಡಕ್ ಅಂತ ಹೇಳಿ ಅಂಡ್ ದೆನ್ ವಿತ್ ಅ ರೋರ್ ಅಂಡ್ ಶವರ್ ಆಫ್ ಸ್ಪಾರ್ಕ್ ದ ಟ್ರೈನ್ ಎಂಟರ್ ದ ಯಾನಿಂಗ್ ಟನಲ್ ಯಾನಿಂಗ್ ಟನಲ್ ಅಂತಂದ್ರೆ ಯಾನ್ ಅಂದ್ರ ಆಕಳಿಸುವುದು ನಾವು ನಿದ್ದೆ ಬಂದಾಗ ಆಕಳಿಸ್ತೀವಿ ಬ್ಯಾಸರಿಕೆ ಆದಾಗ ಆಕಳಿಸ್ತೀವಲ್ಲ ಆತರ ಟನಲ್ ಬಹಳ ಕ್ಲೋಸ್ಡ್ ಇರ್ತದೆ ಓಪನ್ ಆಗಿ ಗಾಳಿ ಆಡಂಗಿಲ್ಲ ಸೊ ಆ ರೀತಿ ಟನಲ್ ಅನ್ನ ಎಕ್ಸ್ಪ್ಲೈನ್ ಮಾಡಿದಾನೆ ರೈಟರ್ ಹೌ ವಾಸ್ ದ ಟನಲ್ ಇಟ್ ವಾಸ್ ಅ ಯಾನಿಂಗ್ ಟನಲ್ ದ ನಾಯ್ಸ್ ಇನ್ ದ ಕನ್ಫೈನ್ಡ್ ಸ್ಪೇಸ್ ವಾಸ್ ಡೆಫನಿಂಗ್ ಬಟ್ ನಾಯ್ಸ್ ಎದುರ್ದಿತ್ತು ಟ್ರೈನ್ ಇದ್ದು ಪ್ಲಸ್ ಲೌಡ್ ಆಗಿತ್ತು
the noise in the confined space. Confined and the limited space. But when the train came out into the open on the other side, silence returned once more to the forest and the tunnel. The train entered the yawning tunnel. The noise in the confined space was deafening. But the train came out into the open on the other side. ಈ ಟನಲ್ ನಿಂದ ಪಾಸ್ ಆಗಿ ಟ್ರೈನ್ ಹಚ್ಚಿಕ್ ಬಂತು ಕೂಗಿತ್ತು ಉದುಗೋಳಿ ಅದ್ರದೇನು ವಿಸಿಲ್ ಮಾಡ್ಲಿಕ್ಕತ್ತಿತ್ತು ಆ ವಿಸಿಲ್ ಗದ್ದಲ ಒಳಗ ಟ್ರೈನ್ ಉಳಿದೇನು ಕಾಣಿಸ್ಲಿಲ್ಲ ಆಟ್ ದ ನೆಕ್ಸ್ಟ್ ಸ್ಟೇಷನ್ ದ ಡ್ರೈವರ್ ಸ್ಲೋ ಡೌನ್ ಅಂಡ್ ಸ್ಟಾಪ್ಡ್ ಹೀಸ್ ಟ್ರೈನ್ ಟು ವಾಟರ್ ದ ಇಂಜನ್ ಟ್ರೈನ್ ಪಾಸ್ ಆಗಿ ಹೋಯ್ತು ಟೈಗರ್ ಗತಿ ಏನಂತ ಹೇಳಿಲ್ಲ ಆಟ್ ದ ನೆಕ್ಸ್ಟ್ ಸ್ಟೇಷನ್ ದ ಡ್ರೈವರ್ ಸ್ಲೋ ಡೌನ್ ಅಂಡ್ ಸ್ಟಾಪ್ಡ್ ಹೀಸ್ ಟ್ರೈನ್ ಟು ವಾಟರ್ ದ ಇಂಜನ್ ಹಿ ಗಾಟ್ ಡೌನ್ ಟು ಸ್ಟ್ರೆಚ್ ಹಿಸ್ ಲೆಗ್ಸ್ ಅಂಡ್ ಡಿಸೈಡೆಡ್ ಟು ಎಕ್ಸಾಮಿನ್ ದ ಹೆಡ್ ಲ್ಯಾಂಪ್ಸ್ ಹೆಡ್ಲ್ಯಾಂಪ್ಸ್ ಇರ್ತಾವಲ್ಲ ಟ್ರೈನ್ ಮುಂದಿಂದ ಇಂಜನ್ ಮುಂದ ಅದನ್ನ ನೋಡಕ್ ಇಳ್ದ ಬೇರೆ ಸ್ಟೇಷನ್ ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಷನ್ ಹೋದ್ಮೇಲೆ ಹಿ ರಿಸೀವ್ಡ್ ದ ಸರ್ಪ್ರೈಸ್ ಆಫ್ ಹಿಸ್ ಲೈಫ್ ಫಾರ್ ಜಸ್ಟ್ ಅಬೌವ್ ದ ಕೌ ಕ್ಯಾಚರ್ ಲೇ ದ ಮೇಜರ್ ಪೋರ್ಷನ್ ಆಫ್ ದ ಟೈಗರ್ ಜಸ್ಟ್ ಅಬೌವ್ ದ ಕೌ ಕ್ಯಾಚರ್ ಲೇ ದ ಮೇಜರ್ ಪೋರ್ಷನ್ ಆಫ್ ದ ಟೈಗರ್ ಕಟ್ ಇನ್ ಹಾಫ್ ಬೈ ದ ಇಂಜನ್ ಟೈಗರ್ ಹೆದರಿ ಟನಲ್ ದಿಂದ ಅದಕ್ಕೆ ದಾರಿ ಸಿಗ್ಬೋದು ಅನ್ಕೊಂತಿತ್ತು ಬಟ್ ಟ್ರೈನ್ ಪಾಸ್ ಆಗಿ ಹೋಗ್ತಿತ್ತು ಆ ಸ್ಟೇಷನ್ ನಾಗ ಟನಲ್ ಒಳಗ ಜಾಗ ಇಲ್ಲ ವಾಪಸ್ ಹೋಗೋ ದಾರಿ ಇಲ್ಲ ಟ್ರೈನ್ ಹಳಿ ಒಳಗ ಟೈಗರ್ ಸಿಕ್ಕೊಂಡು ತಪ್ಪಿತ್ತು ಅದರ ಅರ್ಧ ಪೋರ್ಷನ್ ಹೊಕ್ಕವು ಕ್ಯಾಚರ್ ಅಂತ ಇರ್ತಿತ್ತು ಅದು ಎಲ್ಲಿ ಟ್ರೈನ್ ಮುಂದೆ ಅಲ್ಲಿ ಟೈಗರ್ ಅರ್ಧ ಪೋರ್ಷನ್ ಚುಚ್ಚಿತ್ತು ಮುಂದ್ ಯಾವ ಅನಿಮಲ್ಸ್ ಅಥವಾ ಯಾವ ಇದು ಆಗ್ಬಾರ್ದ ಒಂದ್ ಡಿಸ್ಟೆನ್ಸ್ ಲೇ ಅದಕ್ಕೆ ಸ್ಟಾಪರ್ ಇಟ್ಟಿರ್ತಾರ ಆ ಜಾಗ ಕೌ ಕ್ಯಾಚರ್ ಅಂತ ಹಿಡಿತಾರೆ ಕಟ್ ಇನ್ ಹಾಫ್ ಬೈ ದ ಇಂಜನ್ ಇಂಜನ್ ನ ಹಾಫ್ ಮಾಡಿ ಇಟ್ಬಿಟ್ಟಿತ್ತು ದೇರ್ ವಾಸ್ ಕನ್ಸಿಡರೇಬಲ್ ಎಕ್ಸೈಟ್ಮೆಂಟ್ ಅಂಡ್ ಕಂಜೆಕ್ಚರ್ ಕನ್ಜೆಕ್ಚರ್ ಕನ್ಜೆಕ್ಚರ್ ಅಂದ್ರ ಗೆಸ್ಸಿಂಗ್ ವರ್ಕ್ ಯು ಕ್ಯಾನ್ ರೈಟ್ ದ ಮೀನಿಂಗ್ ಎಸ್ ವೆಲ್ ಸ್ಟೂಡೆಂಟ್ಸ್ ದೇರ್ ವಾಸ್ ಕನ್ಸಿಡರೇಬಲ್ ಎಕ್ಸೈಟ್ಮೆಂಟ್ ಅಂಡ್ ಕನ್ಜೆಕ್ಚರ್ ಅಟ್ ದ ಸ್ಟೇಷನ್ ಯಾವ ಸ್ಟೇಷನ್ ಒಳಗೆ ಸ್ಟಾಪ್ ಮಾಡಿದ್ದ ದೇರ್ ವಾಸ್ A kind of exception. Yeah, alone tiger itu kond bertu ari. But back at the cutting, there was no sound except for the sobs of the boy. Temu wait mana katit daur appa ga. Inon station walaga, jor celebration katle nerditi. Tiger sabto ga, a jungle tiger sabto ga. Ish mandi kinti tu ego. There is complete end for it. So life, there is no risk of life now. Ari ti baune galit do. But yelli or appa tir kond itda. Alle, the boy was. ಕ್ರೈಂಗ್ ಸಾಬ್ಸ್ ಅಂತಂದ್ರ ದುಃಖಗಳು ದುಃಖಿಸ್ತೀವಲ್ಲ ಅಳು ಬಂದಾಗ ಆ ದುಃಖಗಳಿಗೆ ದುಃಖಿಸೋದು ಅಂತಾರಲ್ಲ ಅದಕ್ಕೆ ಸಾಬ್ಸ್ ಅಂತಾರ ಆಸ್ ಹಿ ಸ್ಯಾಟ್ ಬಿಸೈಡ್ ದ ಬಾಡಿ ಆಫ್ ಹಿಸ್ ಫಾದರ್ ಹಿ ಸ್ಯಾಟ್ ದೇರ್ ಅ ಲಾಂಗ್ ಟೈಮ್ ಅನ್ ಅಫ್ರೇಡ್ ಆಫ್ ದ ಡಾರ್ಕ್ನೆಸ್ ಕತ್ಲಿಕ್ ತಿನ್ನು ಬೆಳಕಾಗಿರ್ಲಿಲ್ಲ ಇಷ್ಟರಲ್ಲೇ ಇಷ್ಟ ಆಗೋಯ್ತು ಗಾರ್ಡಿಂಗ್ ದ ಬಾಡಿ ಫ್ರಮ್ ಜಾಕಲ್ಸ್ ಅಂಡ್ ಹೈನಾಸ್ ಜಾಕಲ್ಸ್ ಏನಕ್ಕೆ ಬರ್ತಾವ ಹೈನಾಸ್ ಏನಕ್ಕೆ ಬರ್ತಾವ ಅಂತಂದ್ರ ಆಫ್ಟರ್ ಟೈಗರ್ ಟೈಗರ್ ತಿಂದ ಆದ ಫುಡ್ ಅನ್ನೇ ಜಾಕಲ್ಸ್ ಮತ್ತೆ ಹೈನಾಸ್ ತಿಂತಾವ್ ದಿಸ್ ಇಸ್ ದ ನೇಚರ್ ಎಫೆಕ್ಟ್ ಟೈಗರ್ ತಿಂದಿದ್ದನ್ನೇ ಜಾಕಲ್ಲು ಹೈನಾ ಯೂಶಲಿ ಹೈನಾ ಮತ್ತು ಜಾಕಲ್ಲು ಅಸಿಸ್ಟೆಂಟ್ ಆಫ್ ಟೈಗರ್ ಅಂತ ಹೇಳ್ತಾರ ಅನಿಮಲ್ ಲೈಫ್ ಒಳಗ ಸೊ ಅದನ್ನ ಬಚಾವ್ ಮಾಡೋಗೋಸ್ಕರ ಆ ಮಗ ಅಲ್ಲೇ ಕೂತಿದ್ದ ಅಂಟಿಲ್ ದ ಫಸ್ಟ್ ಫೇಂಟ್ ಲೈಟ್ ಆಫ್ ಡಾನ್ ಬ್ರಾಟ್ ವಿತ್ ಇಟ್ ದ ಅರೈವಲ್ ಆಫ್ ದ ರಿಲೀಫ್ ವಾಚ್ ಮ್ಯಾನ್ ಅಂಟಿಲ್ ದ ಫಸ್ಟ್ ಫೇಂಟ್ ಲೈಟ್ ಆಫ್ ಡಾನ್ ಡಾನ್ ಅಂತಂದ್ರೆ ಮಾರ್ನಿಂಗ್ ಅವರ್ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ 5 ಗಂಟೆ ಮುಂಜಾವ ಆ ಟೈಮ್ ನಾಗ ಬೆಳಕೇನ್ ಬೀಳ್ತದ ಅದಕ್ಕೆ ಡಾನ್ ಅಂತ ಅದಕ್ಕೆ ಮಾತ್ರ ಡಾನ್ ಅಂತ ಈ ಪೂರ ಬಿಸಿಲು ಇದ್ದದ ಈಗೇನೈತಲ್ಲ ದಿಸ್ ಇಸ್ ನಾಟ್ ಡಾನ್ಸ್ ದಿಸ್ ಇಸ್ ಮಾರ್ನಿಂಗ್ ಇಟ್ಸ್ ಬ್ರಾಟ್ ವಿತ್ ಇಟ್ ದ ಅರೈವಲ್ ಆಫ್ ದ ರಿಲೀಫ್ ವಾಚ್ ಮ್ಯಾನ್ ಟೆಂಬು ಅಂಡ್ ದ ಸಿಸ್ಟರ್ ಅಂಡ್ ಮದರ್ ವೆರ್ ಪ್ಲಾನ್ಸ್ಡ್ ಇನ್ ಗ್ರೀಫ್ ಫಾರ್ 2 whole days ಎರಡು ದಿನ ಬಹಳ ಕಷ್ಟ ಆಯ್ತು ಅವರಿಗೆ ಬಟ್ ಲೈಫ್ ಹ್ಯಾಡ್ ಟು ಗೋ ಆನ್ ಅಂಡ್ ದ ಲಿವಿಂಗ್ ಹ್ಯಾಡ್ ಟು ಬಿ ಮೇಡ್ ಅಂಡ್ ಆಲ್ ದ ರೆಸ್ಪಾನ್ಸಿಬಿಲಿಟಿ ನೌ ಫೆಲ್ ಆನ್ ಟೆಂಬು ತಂದೆ ಹೋದ್ಮೇಲೆ ಮಗನಿಗೆ ಜವಾಬ್ದಾರಿ ಬಂತು 3 nights later ಹಿ ವಾಸ್ ಅಟ್ ದ ಕಟಿಂಗ್ ಲೈಟಿಂಗ್ ದ ಸಿಗ್ನಲ್ ಲ್ಯಾಂಪ್ ಫಾರ್ ದ ಓವರ್ಲ್ಯಾಂಡ್ ಮೇಲ್ So all the responsibility of his father brought on Tembu and told Tembu to look after the family. If there is an end to the story, read this today. Whole story you read it. We shall discuss the things on Monday. Bye for the day. I hope all clear. 29 students in. Yes, ma'am. Okay. Yes, ma'am. Read once so that. Our doubts will be cleared today. Yene adrunu. You have should have the capacity both to handle Kannada as well as English. So Monday we shall write question answers online, dear students. Online. Take care. Attend second class with whole zeal and energy. Enjoy your online classes. Bye-bye.